ಹಾಯ್ ವೆಲ್ಕಮ್ ಟು ಬಿ ಪಾಸಿಟಿವ್ ಕನ್ನಡ. ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಹಿಂಗಡೆ ಬರುವಂಥ ನಾಯ್ಸ್ನ ಈಸಿಯಾಗಿ ರಿಮೂವ್ ಮಾಡಿ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ ನೋಡಿ. ಫಸ್ಟು ಕೈನಿಮಾಸ್ಟರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ, ರಿಮೈಂಡ್ ಮೀ ಲೇಟರ್ ಕೊಡಿ, ನೆಕ್ಸ್ಟ್ ಕ್ಯಾನ್ಸಲ್ ಕೊಡಿ. ಈಗ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಯಾವ ಆ್ಯನಿಮೇಷನ್ ಬೇಕೋ ಮೂರಲ್ಲಿ ಒಂದು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಫೋನ್ ಗ್ಯಾಲರಿಯಲ್ಲಿ ಇರುವಂತಹ ವಿಡಿಯೋನ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ಈಗ ಅದರಲ್ಲಿರೋ ಬರುವಂಥ ಮ್ಯೂಸಿಕ್ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಈಗ ಇದರಲ್ಲಿ ಈ ಮ್ಯೂಸಿಕ್ ಇದೆ. ಸೊ ನಾನು ಕೈನಿಮಾಸ್ಟರ್ ಆ್ಯಪಲ್ಲಿ ಸೌಂಡ್ ಅಂತ ಇದೆಯಲ್ಲ ಅದನ್ನ ತೆಗೆದು ನನ್ನ ಫೋನ್ ಗ್ಯಾಲರಿಲಿ ಇರುವಂತಹ ಒಂದು ಮ್ಯೂಸಿಕ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಎರಡೂ ಸಾಂಗ್ ಈಗ ಅಟ್ ಅ ಟೈಮ್ ಪ್ಲೇ ಆಗುತ್ತೆ. ನೀವು ಎರಡು ಸಾಂಗು ಪ್ಲೇ ಆಗೋದನ್ನ ಅಬ್ಸರ್ವ್ ಮಾಡಿ. ಪ್ಲೇ ಮಾಡ್ತೀನಿ ನೋಡಿ. ಈಗ ಎರಡೂ ಸಾಂಗ್ ಪ್ಲೇ ಆಗ್ತಾ ಇದೆ. ಸೊ ನಾನು ವಿಡಿಯೋನ ಫಸ್ಟಿಗೆ ತಂದು ನಿಲ್ಲಿಸಿ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ಮೇಲೆ ಸೌಂಡ್ ಚಿತ್ರ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ 100% ಇರೋದನ್ನ 0 ಮಾಡಿ ರೈಟ್ ಮೇಲೆ ಕ್ಲಿಕ್ ಮಾಡಿ ಪ್ಲೇ ಮಾಡ್ತಾ ಇದ್ದೀನಿ. ಈಗ ಇದರಲ್ಲಿ ನಿಮಗೆ ಕೇಳಿಸ್ತಾ ಇದೆ. ನಾವು ಸೆಕೆಂಡ್ ಟೈಮ್ ಏನು ಮೊಬೈಲ್ ಗ್ಯಾಲರಿಯಲ್ಲಿ ಒಂದು ಆಡಿಯೋನ ಎಕ್ಸ್ಪೋರ್ಟ್ ಮಾಡಿಕೊಂಡು ಅದು ಮಾತ್ರ ಪ್ಲೇ ಆಗ್ತಾ ಇದೆ. ಇದಕ್ಕಿಂತ ಮುಂಚೆ ಈ ವಿಡಿಯೋದಲ್ಲಿ ಯಾವ ಆಡಿಯೋ ಇತ್ತೋ ಅದು ಪ್ಲೇ ಆಗ್ತಾ ಇಲ್ಲ. ಸಿಂಪಲ್ ಟ್ರಿಕ್ಸ್ 2 ಮಿನಿಟ್ಸ್ ಇದು ಟ್ರಿಕ್ಸ್ ಇದು ವಿಡಿಯೋ ಆಗ್ತಾ ಇದ್ದಂಗೆ ಇದನ್ನ ನಿಮ್ಮ ಗ್ಯಾಲರಿಗೆ ಎಕ್ಸ್ಪೋರ್ಟ್ ಮಾಡಿ ಇದನ್ನ ನೀವು ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ್ ಯಾವುದಾದ್ರೂ ಇನ್ಸ್ಟಾ ಯಾವುದಾದ್ರು ಸ್ಟೋರೀಸ್ಗೆ ನೀವು ಇದನ್ನ ಆ್ಯಡ್ ಮಾಡ್ಕೊಳ್ಬೋದು. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.